ಮಾಡ್ಕೊಂಡು ಯಾವತ್ತು ಸುತ್ತ ನಿಮ್ಮ ಗಾರೆ ಕೆಲಸಕ್ಕಾಗಲಿ ಕಟ್ಟಡ ಕೆಲಸಕ್ಕಾಗಲಿ ಯಾವುದೇ ಸಿಗುತ್ತೆ ರೈಲಲ್ಲಿ ಸಿಗುತ್ತೆ ಎಲ್ಲ ಕಡೆನೂ ಆ ಕಾರ್ಡ್ ಇಂದ ನಿಮಗೆ ಅನುಕೂಲ ಆಗುತ್ತೆ ಆದ್ರೆ ಕಾರ್ಡ್ ಅನ್ನು ನೀವು ಪಡ್ಕೋಬೇಕು ಒಂದು ಕಿವಿಲ್ ಕೇಳ್ತೀರಾ ಇನ್ನೊಂದು ಕಿವಿಲ್ ಬಿಟ್ಬಿಟ್ರೆ ಅದರ ನಿಮಗೆ ಲಾಭ ಆಗೋದಿಲ್ಲ ಅದರ ಸದ್ವಿನಿಯೋಗ ಮಾಡ್ಕೋಬೇಕು ಬರುವಂತ ಲಾಭವನ್ನು ಪಡ್ಕೋಬಹುದು ಇಲ್ಲದೆ ಇದ್ದರೆ ಲೇಬರ್ ಕೋರ್ಟ್ ನಲ್ಲಿ ನೀವು ಕೇಸ್ ಅನ್ನು ಸಲ್ಲಿಸಿ ಅರ್ಜಿ ಹಾಕಿ ನೀವು ಅದರನ್ನ ಪರಿಹಾರವನ್ನು ಪಡ್ಕೋಬಹುದು ನೀವು ಅದಕ್ಕೆ ಪರಿಹಾರ ಪಡ್ಕೊಳ್ಳಲಿಕ್ಕೆ ಪ್ರಥಮವಾಗಿ ಎಫ್ಐಆರ್ ಮಾಡಲಿಲ್ಲ ಕಂಪ್ಲೇಂಟ್ ಕೊಡಲಿಲ್ಲ ಅಂದ್ರೆ ನಿಮಗೆ ಪರಿಹಾರ ಕೊಡಲಿಕ್ಕೆ ಸಾಧ್ಯನೇ ಆಗಲ್ಲ ಜೊತೆಯಲ್ಲಿ ನೀವು ಎಷ್ಟು ದಿನ ಹಾಸ್ಪಿಟಲ್ ಅಲ್ಲಿ ಇರ್ತೀರಾ ಅಂತ ಬಿಲ್ ಗಳನ್ನೆಲ್ಲ ಅಂತ ಸಂದರ್ಭದಲ್ಲಿ ಹಾಜರುಪಡಿಸಿದಾಗ ನ್ಯಾಯಾಧೀಶರು ಅದೆಲ್ಲ ಪರಿಶೀಲನೆ ಮಾಡಿ ಪರಿಹಾರ ಕೊಡ್ತಾರೆ ಇದರ ಜೊತೆಯಲ್ಲಿ ಕೊಡಲಿಲ್ಲ ಅಂದ್ರೆ ಏನು ಮಾಡಬೇಕು ಎಲ್ಲಿಂದ ಪಡ್ಕೋಬೇಕು ಅನ್ನೋದನ್ನು ಸಹ ಆ ಕಾಯ್ದೆಯಲ್ಲಿ ಹೇಳಿದ್ದಾರೆ ಜೊತೆಯಲ್ಲಿ ಒಂದ ಕಡೆ ನೀವು ಕೆಲಸ ಮಾಡ್ತಾ ಇರ್ತೀರ ಅನ್ಕೊಳ್ಳಿ ಕೆಲಸ ಮಾಡುವಂತ ಸಂದರ್ಭದಲ್ಲಿ ಒಬ್ಬಳು ಹೆಣ್ಣುಮಗಳು ಸುತ್ತ ನಿಮ್ಮ ಒಟ್ಟಿಗೆ ಗಾರೆ ಕೆಲಸಕ್ಕೆಲ್ಲ ಬರ್ತಾ ಇರ್ತಾರೆ ಆ ಹೆಣ್ಣುಮಗಳು ಬಸರಿ ಇರ್ತಾಳೆ ಅವಳು ಎಷ್ಟು ತಿಂಗಳಿಂದ ಬಸರಿ ಇದ್ದವಳು ಎಲ್ಲಿ ತನಕ ಕೆಲಸ ಮಾಡಿಸ್ಕೋಬಹುದು ಅಥವಾ ಎಷ್ಟು ದಿವಸ ಗರ್ಭಿಣಿ ಅಂತ ಹೆಣ್ಣುಮಗಳನ್ನ ಕೆಲಸಕ್ಕೆ ಕರ್ಕೋಬಾರದು ಅನ್ನೋದು ಸುತ್ತ ಕಾಯ್ದೆಯಲ್ಲಿ ಇರ್ತದೆ ಅವಳಿಗೆ ಎಷ್ಟು ದಿವಸ ಮೆಟರ್ನಿಟಿ ಅಂದ್ರೆ ಈ ಒಂದು ರಜಾನ ಕೊಡಬೇಕು ಆ ರಜ ಭತ್ಯೆಯನ್ನು ಎಲ್ಲಿ ಕೊಡಬೇಕು ಅಥವಾ ಎಲ್ಲಿ ತಗೋಬೇಕು ಅನ್ನೋ ಸುತ್ತ ಅದು ಕಾನೂನಲ್ಲಿ ಅಡಕವಾಗಿರುತ್ತೆ ಅದನ್ನೆಲ್ಲವನ್ನು ಸುತ್ತ ನೀವು ಈ ಕಟ್ಟಡ ಕಾರ್ಮಿಕರ ಸಂಘದ ನೀವು ರಿಜಿಸ್ಟ್ರೇಷನ್ ಮಾಡಿದಿರಾ ಇದರ ಪದಾಧಿಕಾರಿಗಳ ಮುಖಾಂತರ ಸ್ವಲ್ಪ ಮಾಹಿತಿಯನ್ನು ತಿಳ್ಕೊಂಡು ಅದರಿಂದ ನೀವು ಅರ್ಜಿಯನ್ನು ಸಲ್ಲಿಸಲು ಮಾಡಿದರೆ ನಿಜವಾಗ್ಲೂ ಕಾರ್ಮಿಕರಿಗೆ ಅನುಕೂಲ ಆಗುತ್ತದೆ ಈ ರಾಜ್ಯದಲ್ಲಿ ದೇಶದಲ್ಲಿ ಕಾರ್ಮಿಕರಿಗೋಸ್ಕರ ಎಲ್ಲ ಸರ್ಕಾರಗಳು ಬಹಳಷ್ಟು ಕಾರ್ಯ ತಂದಿದ್ದಾವೆ ಸ್ಕೀಮ್ಗಳು ತಂದಿದ್ದಾವೆ ಕಾನೂನುಗಳು ತಂದಿದ್ದಾವೆ ಆದರೆ ಅದನ್ನು ಬಳಸಿಕೊಳ್ಳೋದು ನಿಮ್ಮ ಮೇಲೆ ಬಿಟ್ಟಿರುವಂಥದ್ದು ನೀವು ಅದನ್ನು ಬಳಸಿಕೊಂಡಿಲ್ಲ ಅಂತಂದರೆ ಅದು ವೇಸ್ಟ್ ಅನ್ನಬೇಕಾಗ್ತದೆ ಈ ನೋಡಿ ಈ ಸರ್ಕಾರ ನಿಮಗೆ ಇವಾಗ ಈ ಪರಿಶ್ರಮ ಕಾರ್ಡ್ ಅಂತ ಮಾಡಿದೆ ಅದನ್ನ ನೀವುಗಳು ಸಂಬಂಧಪಟ್ಟಂತ ಕಚೇರಿಯಲ್ಲಿ ಹೋಗಿ ಅಥವಾ ಇಲ್ಲಿ ಏನು ಅಥವಾ ಆನ್ಲೈನ್ ಸೆಂಟರ್ಸ್ ಅಲ್ಲಿ ಹೋಗಿ ಬ್ರೌಸಿಂಗ್ ಸೆಂಟರ್ ಅಲ್ಲಿ ಹೋದ್ರೆ ನಿಮ್ದು ಆಧಾರ್ ಕಾರ್ಡ್ ರೇಷನ್ ಕಾರ್ಡ್ ತಗೊಂಡೋಗಿ ಕೊಟ್ಟು ನಿಮ್ದು ಲೇಬರ್ ಕಾರ್ಡ್